ನೀವು ಬಿಜೆಪಿ ಪಕ್ಷದಲ್ಲಿ ಸಕ್ರಿಯವಾಗಿ ತೋರಿಸ್ಕೊಂಡಿದ್ದೀರಾ. ಈ ಬಾರಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಕೆಜಿಎಫ್ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳು ಯಾವ ಪಟ್ಟಲ್ಲಿ ಸಾಗಬಹುದು, ಯಾವ ಕೆಲಸಗಳಿಗೆ ಆದ್ಯತೆನ ಕೊಡ್ತೀರಾ ಅಂತ ಅನ್ಸುತ್ತೆ. ಸರಿ, ಈಗಾಗಲೇ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ಇದೆ, ಜೊತೆಗೆ ಮತ್ತೊಮ್ಮೆ ಬಿಜೆಪಿ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರುತ್ತೆ ಅನ್ನೋದರಲ್ಲಿ ಸಂಶಯ ಇಲ್ಲ. ಬಹುಶಃ ಕೆಜಿಎಫ್ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ನಾವು ಎರಡು ಭಾಗಗಳನ್ನು ಮಾಡುತ್ತೇವೆ. ಕೆಜಿಎಫ್ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ನಗರ ಭಾಗ ಇದೆ, ಮತ್ತೊಂದು ಗ್ರಾಮೀಣ ಭಾಗ. ಅಲ್ಲಿ ವಿಶೇಷವಾಗಿ ಏನು ಸುಮಾರು ಜನ ಅಲ್ಲಿ ಏನು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ, ಇನ್ನಷ್ಟು ಪೋಸ್ಟ್ ಗಳನ್ನು ತಗೋಬೇಕಾಗಿತ್ತು, ಅದಕ್ಕೆಲ್ಲ ನಮ್ಮ ಶಾಸಕರು ಒಂದಷ್ಟು ಗಮನ ಕೊಡಬೇಕಾಗಿತ್ತು, ಆ ಗಮನ ಕೊಟ್ಟಿಲ್ಲ. ಅದಕ್ಕೆ ಸುಮಾರು ತಾವು ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಗಮನಿಸಿರ್ತೀರಿ, ಬಹುಶಃ ಸುಮಾರು ಜನ ಕೆಜಿಎಫ್ ಜನರಲ್ ಹಾಸ್ಪಿಟಲ್ಗೆ ಸಂಬಂಧಪಟ್ಟಾಗೆ ಸುಮಾರು ರೋಗಿಗಳು ನೂರಾರು ಸಂಖ್ಯೆಯಲ್ಲಿ ನಿಂತು ಅಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಆ ಕಡೆ ಗಮನ ಕೊಡಬೇಕಾಗತ್ತೆ. ಇನ್ನು ಸುಮಾರು ಹಳ್ಳಿ ಕಡೆ ಬಂದುಬಿಟ್ರೆ ರೋಡ್ಗಳು ಅನ್ನುವಂತಹ ಮಾತೇ ಇಲ್ಲ, ಸುಮಾರು ಹಳ್ಳಿಗಳಿಗೆ ರೋಡೇ ಇಲ್ಲ. ಸೊ ಗ್ರಾಮಗಳಲ್ಲೂ ಕೂಡ ಒಂದಷ್ಟು ಮೂಲಭೂತದ ಚರಂಡಿ ವ್ಯವಸ್ಥೆ ಆಗ್ಬೋದು, ನೀರಿನ ವ್ಯವಸ್ಥೆ ಆಗ್ಬೋದು, ಇವತ್ತು ಕೂಡ ನಮ್ಮ ಹಳ್ಳಿಗಳಲ್ಲಿ ಇವತ್ತು ಕೂಡ ನಮಗೆ ಕುಡಿಯುವ ಶುದ್ಧ ಕುಡಿಯುವ ನೀರು ಸಿಗ್ತಾ ಇಲ್ಲ. ನಾವು ಹೇಳ್ತೇವೆ 75 ವರ್ಷ ಸುವರ್ಣ ಸಂಭ್ರಮ ಎಲ್ಲ ಹೇಳ್ತಾ ಇದ್ದಾವೆ, ಬಟ್ ಟಿಲ್ ಟುಡೇ ನಮಗೆ ಶುದ್ಧ ನೀರು ಇಲ್ಲ, ಒಳ್ಳೆ ಚರಂಡಿ ವ್ಯವಸ್ಥೆ ಇಲ್ಲ, ನೀರಿನ ಸೌಕರ್ಯ ಇಲ್ಲ, ರಸ್ತೆಗಳ ಕೊರತೆ ಇದೆ, ವಿದ್ಯಾ ಸಮಸ್ಯೆಗಳ ಕೊರತೆ, ಇದಕ್ಕೆ ಅನೇಕ ಸಮಸ್ಯೆಗಳನ್ನು ಕಾನ್ಸಿನ್ಸಲ್ಲಿ ನಾವು ಕಾಣ್ತಾ ಇದ್ದೇವೆ ಸರ್.